ಹಾಯ್ ಹಲೋ ಎವ್ರಿವನ್ ವೆಲ್ಕಮ್ ಬ್ಯಾಕ್ ಮೈ ಡೇ ಎಪಿಸೋಡ್ 3. ನಾನು ನಿಮ್ಮ ಪ್ರೀತಿಯ ಕೀರ್ತಿ ವಿಶ್ವನಾಥ್. ಮಿರರಲ್ಲಿ ನನ್ನ ಮುಖ ನೋಡ್ಕೊಂತ ನಿಮ್ಮನ್ನು ವೆಲ್ಕಮ್ ಮಾಡ್ಕೊತ ನನ್ನ ದಿನ ಶುರು ಮಾಡಿದೆ. ಮಧ್ಯಾಹ್ನ ನನ್ನ ಫ್ರೆಂಡ್ ಮಾಡಿದ ಎಗ್ ರೈಸ್ ತಿನ್ಕೊಂಡು ಅದಕ್ಕೊಂದೆರಡು ಕಮೆಂಟ್ ಹಾಕ್ಕೊಂಡು ಮಳೆರಾಯನ್ಗೆ ಬಾಯ್ ಹೇಳ್ಕೊಂಡು ನಾವು ಹೋಗಿದ್ದು ಭದ್ರಾ ಹೊಳೆಗೆ. ನೋಡಿದರು ಹಸಿರು, ಹೊಳೆ ಬದಿಯಲ್ಲಿ ನಗುತ್ತಿರುವ ಪುಷ್ಪಗಳು, ನೀರಿನಲ್ಲಿ ಈಜಾಡುತ್ತಿರುವ ಮೀನುಗಳು, ಇಳಿ ಸಂಜೆ ತಿಳಿ ಬಾನಲ್ಲಿ ಹೊಳೆಯುತ್ತಿರುವ ಸೂರ್ಯ, ನೀರಿನ ಮೇಲೆ ಬೀಳುತ್ತಿರುವ ಸೂರ್ಯನ ಬಣ್ಣ, ಮೆಲ್ಲನ ಮರೆಯಾಗುವ ಬೆಳಕು, ಹಕ್ಕಿಗಳ ಚಿಲಿಪಿಲಿಯ ನಾದ, ನವಿಲು ಕೋಗಿಲೆಯ ಗಾನ, ಆಗ ತಾನೇ ನಿಂತ ಮಳೆ, ಆ ಮಣ್ಣಿನ ಘಮ, ಇದನ್ನೆಲ್ಲ ಅನುಭವಿಸುತ್ತಿರುವ ಈ ಹೊತ್ತು ನಾಳೆಯನ್ನು ಕೊಂಚ ಮುಂದೂಡಬೇಕೆನಿಸಿದೆ. ಇದಾಗಿತ್ತು ಇವತ್ತಿನ ನನ್ನ ಮಿನಿ ವ್ಲಾಗ್. ಫಾರ್ ಮೋರ್ ವಿಡಿಯೋಸ್ ಗೋ ಅಂಡ್ ಚೆಕ್ ಮೈ ಯೂಟ್ಯೂಬ್ ಚಾನಲ್.